BTS ಹೆವಿ ಫೋಟೋ ಶೂಟ್ ಆಗ್ತಾ ಉಂಟು. ಗಿರೀಶ್ ಭಾಯ್ ನಮ್ಮ ಎಂತ ಹೇಳುದು ಮಾಡೆಲ್ ಇವತ್ತಿನ ಮಾಡೆಲ್. ಅವರದು ಒಳ್ಳೆ ಒಂದು 2-3 ವೀಡಿಯೋ ಫೋಟೋ ಎಲ್ಲ ತೆಗ್ದಿದ್ದಾನೆ. ನಂಗೆ ಒಂದು 500 ರೂಪಾಯಿ ಕೊಡ್ಲಿಕ್ಕೆ ಉಂಟು ಅವ್ರೀಗ. ಆಮ್ಲ ಇದು ಕಿವಿಯಿಂದ ಹೊಗೆ ಬರ್ತದೆ ಗಿರೀಶ್ ಖಾರ ಇರ್ತದೆ ಅದು. ದಿಸ್ ಈಸ್ ಚಾಮಟ್ಕಾ ಫಾಲ್ಸ್. ನೀರುಂಟು, ನಾನು ಸ್ವಲ್ಪ ಇನ್ನೂ ಡ್ರೈ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಸ್ವಲ್ಪ ನೀರುಂಟು ನೋಡಿ. ಓಹೋ ಇದೆಂತ ಮರ, ಈಗ ಸಹ ಮರದ ಬೇರು. ಓ ಬೈ ಕುತ್ತ ಮರ, ಬೇರು ನೋಡಿ ಅಂತೆ. ಗುಡ್ ಮಾರ್ನಿಂಗ್. ಇನ್ನೊಂದು ವೀಕೆಂಡ್, ಇನ್ನೊಂದು ರೈಡ್. ಇವತ್ತು ಕೂರ್ಗೆ ಹೋಗ್ತಿದ್ದೇವೆ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಹೋಟೆಲ್ ನವದುರ್ಗ ನಮ್ಮ ಬ್ರೇಕ್ಫಾಸ್ಟ್ ಆಯಿತು. ಗಿರೀಶ್ ಭಾಯ್ ಗುಡ್ ಮಾರ್ನಿಂಗ್. ವಡ ನೀರು. ಆ್ಯಂಡ್ ಇದು ಲಾಸ್ಟ್ ವೀಡಿಯೋಸ್ 2 ವೀಡಿಯೋಲಿ ತೋರಿಸಿದ್ದೆ ಈ ಹೋಟೆಲ್. ಇಲ್ಲೇ ಬಳ್ಳೂರಲ್ಲಿರೋದು, ಪುತ್ತೂರು. ಸೊ ವೆರಿ ಗುಡ್ ಹೋಟೆಲ್, ಬರ್ಬೋದು. ದೋಸೆ ಪೂರಿ ಎಲ್ಲ ಸೂಪರ್ ಸಿಗ್ತದೆ. ಇವತ್ತು ನಮ್ಮೊಟ್ಟಿಗೆ ಧೀರಜ್ ಅಂತ ಇದ್ದಾರೆ. ಹೈ, ಇದೇ ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಅಷ್ಟೇ. ಇವತ್ತು ಕೂರ್ಗ್ ಸೈಡಿಗೆ ಹೋಗ್ತಿದ್ದೇವೆ. ಮಡಿಕೇರಿ ಹತ್ರ ಒಂದು ಸ್ಟೇ ಗಿರೀಶ್ ಭಾಯ್ ನೋಡಿಟ್ಟಿದ್ದಾರೆ. ಸೊ ರೋಡಲ್ಲಿ ಹೋಗೋಕೆ ಡೀಟೇಲ್ಸ್ ಹೇಳ್ತಾನೆ ಇನ್ನು, ಫರ್ದರ್ ಡೀಟೇಲ್ಸ್. ಏ ಬಾಯ್, ಸ್ಟಾರ್ಟಿಂಗ್ ಆಫ್ ವಿತ್ ದ ಫಾರೆಸ್ಟ್. ಸೊ ಈ ರೋಡಲ್ಲಿ ಒಂದು ಸಾಧಾರಣ ಒಂದೂವರೆ ವರ್ಷ ಹಿಂದೆ ನಾನು ಬಂದಿದ್ದೆ, ಬಟ್ ಅದು ನಾನು ಎದುರಿಂದ ಈಚೆ ಆಪೋಸಿಟ್ ಡೈರೆಕ್ಷನಲ್ಲಿ ಇದ್ದದ್ದು. ಈಗ ಈಚೆ ಡೈರೆಕ್ಷನಲ್ಲಿ ಹೋಗ್ತಿದ್ದೇವೆ. ಸೊ ವೆರಿ ಬ್ಯೂಟಿಫುಲ್, ಲೈಕ್ ಬ್ಯಾಕ್ ರೋಡ್, ಕಂಟ್ರಿ ಸೈಡ್, ಜಂಗಲ್ ರೋಡ್ ಅಂತ ಹೇಳ್ಬೋದು. ದ್ಯಾಟ್ ಟು ವಿತ್ ನಮ್ಮ ಟೀಮ್ ಒಟ್ಟಿಗೆ. ನೋಡಿ ಈಗ ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಮಳೆ ಇತ್ತು ಫುಲ್ಲು, ಹಾಗೆ ರೋಡ್ ಸಹ ಸ್ವಲ್ಪ ವೆಟ್ ಉಂಟು. ಬಟ್ ಮೇಯ್ನ್ ಥಿಂಗ್ ಈಸ್ ಲೈಕ್ ಬಿಸಿ, ಸೆಕೆ ಇಲ್ಲ. ಯಾಕೆಂತ ಹೇಳಿದ್ರೆ ಬಿಕಾಸ್ ಆಫ್ ದ ಫಾರೆಸ್ಟ್. ನಮಸ್ತೆ. ನೋಡಿ ಹೇಗುಂಟು ನೋಡಿ, ಪ್ರಾಪರ್ ಒಂದು ಜಂಗಲ್ ಒಳಗೆ ಬರ್ತಿದ್ದೇವೆ. ಒಂದು ಇಂಥ ರೋಡಲ್ಲಿ ಹೋಗೋ ಒಂದು ಖುಷಿಯೇ ಬೇರೆ ಅಲ್ಲ. ನಾನು ಪ್ರತಿ ವಿಡಿಯೋಲ್ಲಿ ಹೇಳ್ತಾನೆ, ದ ಫನ್ ಆಫ್ ರೈಡಿಂಗ್ ಈ ಥರದ ರೋಡಲ್ಲಿ ಈಸ್ ಅನ್ಮ್ಯಾಚ್ಡ್. ಸೊ ಅದಕ್ಕೆ ನಾನು ಯೂಶ್ವಲಿ ಇಂಥ ರೋಡಲ್ಲೇ ಹೋಗೋದು. ಜಸ್ಟ್ ಅವಾಯ್ಡ್ ಹೈವೇಸ್ ಗುಡ್. ಯಾವಾಗ ಅಂತ ಹೇಳಿದರೆ ನಿಮಗೆ ಒಂದು ಪೇಸ್ ಮೇಂಟೈನ್ ಮಾಡಬೇಕು. ಈಗ ಒಂದು ಪ್ಲೇಸ್ ಇರ್ತದೆ, ರಪ್ಪ ಹೋಗಿ ಮುಟ್ಟಬೇಕು. ಸೊ ಇನ್ ದ್ಯಾಟ್ ಕೈಂಡ್ ಆಫ್ ಸಿನಾರಿಯೋಸ್ ಹೈವೇಸ್ ಬೆಟರ್. ಬಟ್ ವೆನ್ ಯು ಹ್ಯಾವ್ ಟೈಮ್, ಈಗ ನೋಡಿ ನಮಗೆ ಕೂರ್ಗೆ ಮುಟ್ಟಿ ಬೇರೆ ಏನು ಪ್ಲ್ಯಾನ್ ಇಲ್ಲ, ಹಾಗೆ ನಮಗೊಂದು ಸಾಯಂಕಾಲ ಹೋಗಿ ಮುಟ್ಟಿದ್ರೂ ಸಾಕಾಗ್ತದೆ. ಸೊ ದ್ಯಾಟ್ ಕೈಂಡ್ ಆಫ್ ಸಿಚುವೇಶನ್ ಎಷ್ಟಾಗ್ತದೆ ಅಷ್ಟು ಎಕ್ಸ್ಪ್ಲೋರ್ ಮಾಡೋದು. ನಾನು ಲಾಸ್ಟ್ ಟೈಮ್ ಬಂದದ್ದು ಫುಲ್ ಮಳೆಗಾಲದಲ್ಲಿ. ಆಗ ಇಲ್ಲೊಂದು ವಾಟರ್ ಕ್ರಾಸಿಂಗ್ ಇತ್ತು, ಗಮ್ಮತ್ತಾಗಿತ್ತು ಹೋಗ್ಲಿಕ್ಕೆ. ಬಟ್ ಈಗ ಮಳೆಗಾಲ ಅಲ್ಲ, ಇದೀಗ ಚಳಿಗಾಲ. ರಬ್ಬರ್ ನೋಡಿ, ಫುಲ್ ರಬ್ಬರ್. ಇನ್ನು ಎದುರು ಹೋಗುವಾಗ ಎಡೆಯಲ್ಲಿ ಮನೆಗಳು ಸಹ ಉಂಟು ನೋಡಿ. ಇಲ್ಲಿ ಅಡಿಕೆ, ರಬ್ಬರು ಎಲ್ಲ ಮಿಕ್ಸ್ ಉಂಟು ಇಲ್ಲಿ. ಅದು ಹಿಂದೆ ಸಹ ನೋಡಿ ಫುಲ್ ಗುಡ್ಡೆ. ಮನೆಯವರೆಗೆ ನೋಡಿ ಫುಲ್ ಐಸೋಲೇಟೆಡ್ ಇದು.
ಇವರಿಗೆ ಹೊರಗಿನ ನಾಯ್ಸ್ ಪೊಲ್ಯೂಷನ್ ಎಂತ ಇಲ್ಲ ಇಲ್ಲಿ, ಜಸ್ಟ್ ನೇಚರ್. ಆಗ ಅವರಿಗೆ ಅವರದ್ದೇ ಕಷ್ಟ ಇರ್ತದೆ. ಏನಾದ್ರು ಫೆಸಿಲಿಟಿ ಬೇಕು ಅಂತ ಹೇಳಿದರೆ ಅವರು ಅಲ್ಲಿ ಪೇಟರಾಗಿ ಹೋಗಬೇಕು. ನಮಸ್ತೆ. ಎಲ್ಲ ರೋಡ್ ರಿಪೇರಿ ಮಾಡ್ಯಾರ ಮೋಸ್ಟ್ಲಿ. ಮುಂಚೆ ಬರುವಾಗ ಸ್ವಲ್ಪ ದಡ ದಡ ಇತ್ತು. ಅಲ್ಲೊಂದು ಕಂಪೌಂಡ್ ವಾಲ್ ಟೈಪ್ ಕಟ್ಟಿದ್ದು ನೋಡಿ. ಅಲ್ಲಿ ಫುಲ್ ಗುಡ್ಡನಿಗೆ ಕೊರೆದು ಮೋಸ್ಟ್ಲಿ ಜಾಗ ಸಪ್ರೇಟ್ ಮಾಡ್ಲಿಕ್ಕೆ ಇರಬೇಕು. ಹಾಂ ನೋಡಿ, ಈಗ ಫುಲ್ ರಬ್ಬರ್ ಸ್ಟಾರ್ಟ್ ಆಯಿತು. ಇನ್ನು ಫುಲ್ ರಬ್ಬರ್ ಇಲ್ಲಿಂದ ನೋಡಿ, ರಬ್ಬರ್ ತೆಗಿತಾ ಇದ್ದಾರೆ ಗಿಡದಿಂದ. ಜಂಕ್ಷನಿಗೆ ಬಂದೆವು. ಒಮ್ಮೆ ನಿಲ್ಲಿಸುವ. ಈ ಜಂಕ್ಷನ್ ಇದು ನನಗೆ ಕರೆಕ್ಟ್ ನೆನಪುಂಟು. ಅವತ್ತು ಬರುವಾಗ ಸಹ ನಾನು ಇಲ್ಲೊಮ್ಮೆ ನಿಲ್ಲಿಸಿದ್ದೆ. ಯಾಕಂದರೆ ಅವತ್ತು ಮಳೆಗಾಲ ಇದು ಒಳ್ಳೆ ಫುಲ್ ಎಂತ ಹೇಳೋದು, ಫುಲ್ ಬುಷ್ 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 ಬಂದಾಗಿತ್ತು. ಬಟ್ ಈಗ ಅಷ್ಟು ಬುಷಿ ಟೈಪ್ ಇಲ್ಲ. ವೀಡಿಯೋ ಎಲ್ಲ ಬೇಕಿದ್ರೆ ಮಾಡ್ಬೋದು ಇಲ್ಲಿ, ಫೋಟೋ ವೀಡಿಯೋ ಎಲ್ಲ. ಹಾಂ, ಈಗ ಒಂದು ಕಡೆ ನಿಲ್ಲಿಸಿದ್ದೇವೆ. ಇಲ್ಲಿ ಎಳೆಗಳೆಲ್ಲ ಬೀಳುದು ನೋಡಿ ಅಂತೆ. ನೋಡಿ ಫುಲ್ ವಿಂಟರ್ ಅಲ್ಲ, ಮೋಸ್ಟ್ಲಿ ಎಲ್ಲ ಎಲೆಗಳು ಉದುರ್ತಾ ಉಂಟು ಗಿಡದ್ದು. ನಮ್ಮ ಗಿರೀಶ್ ಭಾಯ್ ಅವರು ಹೂವಲ್ಲಿದ್ದಾರೆ ವೀಡಿಯೋ ಮಾಡಿಕೊಂಡು. ನೈಸ್ ನೋಡಿ, ಫುಲ್ ಪೀಸ್ಫುಲ್. ಇಲ್ಲಿ ಏನು ನೋ ಪೊಲ್ಯೂಷನ್, ನೋ ಕಿರಿಕಿರಿ, ಜಸ್ಟ್ ಪ್ಯೂರ್ ನೇಚರ್. ಎಲ್ಲ ಫುಲ್ ಈಚೆ ಫುಲ್ ರಬ್ಬರ್. BTS ಹೆವಿ ಫೋಟೋ ಶೂಟ್ ಆಗ್ತಾ ಉಂಟು. ಗಿರೀಶ್ ಭಾಯ್ ನಮ್ಮ ಎಂತ ಹೇಳುದು, ಮಾಡೆಲ್ ಇವತ್ತು ಮಾಡೆಲ್ ಅಲ್ಲ, ನಾಳೆ ಅಲ್ಲಿ ಕೂತಿದ್ದೇನೆ BTS ಮಾಡಲಿಕ್ಕೆ. ಆಫ್ಟರ್ ಸ್ಪೆಂಡಿಂಗ್ ಲಾಟ್ ಆಫ್ ಟೈಮ್ ಹಿಯರ್, 2-3 ರೋಲಿಂಗ್ ಶಾಟ್ಸ್ ಎಲ್ಲ ತೆಗೆದು ನೌ ವಿ ಆರ್ ಲೀವಿಂಗ್, ಕಂಟಿನ್ಯೂಯಿಂಗ್ ಬೇಸಿಕ್ಲಿ. ಈ ಡೈರೆಕ್ಷನಲ್ಲಿ ಹೋಗ್ತಿದ್ದೇವೆ ಈಗ. ಆ್ಯಂಡ್ ನಮ್ಮ ಗಿರೀಶ್ ಚೇಟ ಅವರದು ಒಳ್ಳೆ 1-2-3 ವೀಡಿಯೋ ಫೋಟೋ ಎಲ್ಲ ತೆಗ್ದಿದ್ದಾನೆ. ನನಗೆ ಒಂದು 500 ರೂಪಾಯಿ ಕೊಡ್ಲಿಕ್ಕೆ ಉಂಟು ಅವರೀಗ. ಇಲ್ಲಿ ಆನೆ ಉಂಟಂತೆ. ಆನೆ ಇಲ್ಲಿ ಒಬ್ಬರು ಲೋಕಲ್ ಸಿಕ್ಕಿದ್ರು, ಅವರು ಹೇಳಿದರು ಆನೆ ಉಂಟು ಅಂತ. ಬಟ್ ಎಂತ ಗೊತ್ತಿಲ್ಲ, ಹೋಗ್ತಿದ್ದೇವೆ ಈಗ. ನೋಡಿ ಇಲ್ಲಿ ಫುಲ್ ಫಾರೆಸ್ಟು. ಈಗ ರಬ್ಬರೆಲ್ಲ ಮುಗೀತು. ಇದು ನೋಡಿ ಬರೇ, ಇದು ಮಳೆಗಾಲದಲ್ಲೆಲ್ಲ ಭಾರಿ ಡೇಂಜರ್. ನೋಡಿ ಇಲ್ಲಿ ಮರದ ಬೇರು ನೋಡಿ ಎಷ್ಟು ಸೈಡಲ್ಲಿ ಉಂಟು ಅಂತ. ಚೂರು ಹೆಚ್ಚು ಕಮ್ಮಿ ಆದರೆ ಮರ ಬೀಳುತ್ತೆ ಈಗ. ಭಾರಿ ಡೇಂಜರ್ ಅಲ್ಲ. ಇದು ನೋಡಿ ದೊಡ್ಡ ಮರ ಇಷ್ಟು ಸೈಡಲ್ಲಿ ಉಂಟು. ಪ್ಯೂರ್ ವಾಟರ್, ಫುಲ್ಲು ಹೊಸರು. ಇದು ಆಚೆ ಗುಡ್ಡೆಯಿಂದ ಬರುದು. ಈಗ ಟ್ರೈಲೆಲ್ಲ ಮುಗಿಸಿ ಇಲ್ಲೊಂದು ಫಾಲ್ಸ್ ಹತ್ರ ಬಂದಿದ್ದೇವೆ ನೋಡಿ. ಈಗ ಹೆಚ್ಚು ನೀರಿಲ್ಲ, ಬಟ್ ಇದೇ ಫಾಲ್ಸ್ ನಿಮಗೆ ನಾನು ಮಳೆಗಾಲದಲ್ಲಿ ತೋರಿಸಿದ್ದೆ. ಅದೇ ಆಗ ನಾನು ಹೇಳಿದಲ್ಲ ಈ ರೋಡಲ್ಲಿ ಬಂದಿದೆ ಅಂತ, ಅದೇ ವೀಡಿಯೋಲ್ಲಿ ಉಂಟು. ಐ ಬಟನಲ್ಲಿ ವಾಪಸ್ ಹಾಕಿರ್ತಾನೆ ನೋಡಿ ಹೇಗುಂಟು ಅಂತ. ಸೊ ನೌ ವಿಲ್ ಮೂವ್ ಟು ದ ನೆಕ್ಸ್ಟ್ ಡೆಸ್ಟಿನೇಷನ್. ಮೋಸ್ಟ್ಲಿ ಚಾಮಡ್ಕ ಫಾಲ್ಸ್ ಹೋಗ್ತಿದ್ದೇವೆ ಈಗ.
ಅಲ್ಲಿ ಸಹ ನೀರು ಇರಲಿಕ್ಕಿಲ್ಲ, ಇಷ್ಟೇ ಇರ್ಬೋದು. ಬಟ್ ವಿಲ್ ಗೋ. ಹಾಂ, ಗಿರೀಶ್ ಬೈದು ವೀಲಿ ಸೆಕ್ಷನ್ ಆಗ್ತಾ ಉಂಟು ಇಲ್ಲಿ. ಇಷ್ಟು ಹೊತ್ತು ನನ್ನ ಗೋಪುರ ಉಂಟಲ್ಲ, ವೈಡ್ ಆ್ಯಂಗಲಲ್ಲಿ ಇರಲೇ ಇಲ್ಲ. ಈಗ ಗೊತ್ತಾದ ನನಗೆ. ನಾಟ್ ಶೋರ್ ಫೂಟೇಜಲ್ಲಿ ಹೇಗೆ ಬಂದಿರ್ತದೆ ಅಂತ. ಬಟ್ ನಾವು ಈಗ ನಾನು ಚೇಂಜ್ ಮಾಡಿದ್ದೆ, ವೈಡ್ ಆ್ಯಂಗಲ್ ಹಾಕಿದೆ. ಈಗ ನೋಡಿ ಫುಲ್ಲು ವ್ಯೂ ಕಾಣ್ತದೆ ನಿಮಗೆ. ಇದು ಸಹ ಆ್ಯಕ್ಚುಲಿ ಬ್ಯೂಟಿಫುಲ್ ಸ್ಟ್ರೆಚ್, ಫುಲ್ಲು ರಬ್ಬರು. ನೋಡಿ ಚಾಮಡ್ಕ ಜಲಪಾತ. ಇಲ್ಲಿ ಈಗ ಹೂವಲ್ಲಿವರೆಗೆ ಹೋಗ್ಬೋದು. ಸ್ವಲ್ಪ ನೀರುಂಟು, ತುಂಬ ಫುಲ್ ಡ್ರೈ ಏನಾಗಲಿಲ್ಲ. ಈ ಗಾಡಿ ಪಾರ್ಕ್ ಮಾಡಿ ಸ್ವಲ್ಪ 50 ಮೀಟರ್ಸ್ ನಡಿಬೇಕು. ನೋಡಿ ಇದೆ ಫಾಲ್ಸಿನ ನೀರು ಹೋಗೋದು. ಚಾಮಡ್ಕಲ್ಸ್ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೆ, ಅದನ್ನು ಸಹ ನೋಡಿ, ಐ ಬಟನಲ್ಲಿ ಹಾಕಿರ್ತಾನೆ. ಓ, ಇದು ಮುರಕಲ್ಲು ಜಾರ್ತದೆ ಮಾರೆ, ಪಟ್ರಸಿ ಜಾರ್ತ ಉಂಟಿದ್ದು. ಇದು ನೋಡ ಗೊತ್ತಾಗೋದಿಲ್ಲ, ಒಟ್ರಸಿ ಹೆವಿ ಜಾರ್ತದೆ ಇದು. ಇಲ್ಲಿ ಬಿದ್ದರೆ ಮಾತ್ರ ದಡಲ್ಲ, ಸೀದಾ ಇದು ಗಂಟೆ ಬಟ್ಟಿದಾಗೆ ಸೌಂಡ್ ಬರ್ಬೋದು, ಫೈ ಅಂತ. ಇದೇ ಫಾಲ್ಸ್, ಚಾಮಡ್ಕ ಫಾಲ್ಸ್. ಇಲ್ಲೊಂದು ವ್ಯೂ ಪಾಯಿಂಟ್ ಉಂಟು. ದಿಸ್ ಈಸ್ ಚಾಮಡ್ಕ ಫಾಲ್ಸ್. ನೀರುಂಟು, ನಾನು ಸ್ವಲ್ಪ ಇನ್ನೂ ಡ್ರೈ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಸ್ವಲ್ಪ ನೀರುಂಟು ನೋಡಿ. ಇಲ್ಲಿಂದ ಕೆಳಗೆ ಹೋಗಿ ನೀರಲ್ಲಿ ಆಟ ಆಡ್ಬೋದು ಬೇಕಾದವರು, ಇನ್ ಕೇಸ್. ಚಾಮಡ್ಕ ಫಾಲ್ಸ್ ಕೂಡ ಆಯಿತು ನೋಡಿ. ನೌ ವಿ ಆರ್ ಹೆಡ್ಡಿಂಗ್, ಇನ್ನು ಡೈರೆಕ್ಟ್ ಕೂರ್ಗಿ ಹೋಗ್ತಿದ್ದಾವೆ. ಚಾಮಡ್ಕ ಫಾಲ್ಸ್ ಸಹ ಮಳೆಗಾಲದ ವ್ಯೂ ಬೇಕು ಅಂತ ಹೇಳಿದರೆ ನಾವು ಹಳೆ ವೀಡಿಯೋಸ್ ನೋಡಿ, ಅದರಲ್ಲಿ ಕರೆಕ್ಟ್ ಒಂದು ವೀಡಿಯೋ ಮಾಡಿದ್ದೆ ನಾನು, ಪ್ರಾಪರ್ ಮಾನ್ಸೂನಲ್ಲಿ ಹೇಗಿರ್ತದೆ ಅಂತ. ಐ ಬಟನಲ್ಲಿ ಉಂಟು. ಇದೊಂದು ಸಣ್ಣ ಸ್ಟ್ರೆಚ್ ಆಫ್ ರೋಡ್ ಇದು. ಇದು ಮುಂಚೆ ಈ ಸ್ಟೆಪ್ಸಲ್ಲಿ ಇರಲಿಲ್ಲ. ಅಲ್ಲಿ ಒಂದು ಮನೆ ಉಂಟಲ್ಲಿ ಮೇಲೆ, ಅವರ ತೋಟದ ಒಳಗಿಂದಾಗಿ ಇಳಿದು ಹೋಗಬೇಕಿತ್ತು. ಈಗ ರೀಸೆಂಟ್ಲಿ ಒಂದು 2-2.5 ವರ್ಷ ಹಿಂದೆ ಈ ಒಂದು ಸ್ಟೆಪ್ಸ್ ಎಲ್ಲ ಮಾಡಿ ಫುಲ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಈಗ ಸುಳ್ಳೆ ಎಲ್ಲ ಕ್ರಾಸ್ ಆಗಿ ಇಲ್ಲಿ ಪಯಸ್ವಿನಿ ರಿಫ್ರೆಶ್ಮೆಂಟ್ ಕೋಲ್ಡ್ ಝೋನಲ್ಲಿದ್ದೇವೆ. ಆ್ಯಂಡ್ ಇಲ್ಲಿದು ನನ್ನ ಆಲ್ ಟೈಮ್ ಫೇವ್ರೇಟ್ ಗಸ್ಗಸ್. ಗಿರೀಶ್ ಬೈ, ನೀವೆಂತ ಕುಡಿಯೋದು? ಆಮ್ಲ. ಆಮ್ಲ. ಇದು ಕಿವಿಯಿಂದ ಹೊಗೆ ಬರ್ತದೆ ಗಿರೀಶ್ ಬೈ. ಆಲ್ರೆಡಿ ಬರ್ತಾ ಉಂಟು, ಖಾರ ಇರ್ತದೆ ಅದು. ಇದು ಸ್ವೀಟ್. ಇದು ಅದರಲ್ಲಿ ಡ್ರೈ ಫ್ರೂಟ್ ಇರ್ತದೆ, ಮತ್ತೆ ಕಾಮಕಸ್ತೂರಿ ಇರ್ತದೆ, ಮತ್ತೆ ರೋಸ್ ಮಿಲ್ಕ್ ಇರ್ತದೆ. ವೆರಿ ಗುಡ್. ಇನ್ನು ಒಂದು ಕೊಡಿದ್ರೆ ಸಾಗಲ್ಲ, ಇನ್ನೊಂದು ಕುಡಿಯೋದಾಗ್ತದೆ. ಇವರು ಸಹ ಕಿವಿಯಿಂದ ಹೊಗೆ ಬರ್ತಾ ಉಂಟು, ಬುಸ್ಕಂದಿಗೆ ಹೊಗೆ ಬರ್ತದೆ. ಎಲ್ಲ ಉಂಟಿಲ್ಲ, ಎಲ್ಲ ಫ್ರೆಶ್ ಹೋಮ್ ಮೇಡ್ ಬೇಕರಿ ಐಟಮ್ಸ್ ಎಲ್ಲ. ಜಸ್ಟ್ ಒನ್ ರ್ಯಾಂಡಮ್ ವಾಟರ್ ಕ್ರಾಸಿಂಗ್. ಇದು ರೋಡಲ್ಲಿ ಹೋಗೋ ಚೆಂದ ಕಂಡಿತು, ಹಾಗೆ ಇಲ್ಲಿ ಒಳಗೆ ನುಗ್ಗಿಸಿದೆವು. ಮನಸ್ಸು ಮಾಡಿದರೆ ಇಲ್ಲಿ ಸಹ ಪಾಸ್ ಮಾಡ್ಬೋದು ಆರಾಮ್ಸೆ. ಪೀಸ್ ಆಫ್ ಕೇಕ್ ಇದು. ಎಂತ ಹೋಗುದಾ?
ಅದು ಎಲ್ಲಿ ಹೋಗ್ತದೆ ಅದು? ಹೋಗಿ ರಿಟರ್ನ್ ಬರ್ಬೇಕಷ್ಟೇ. ಅಲ್ಲಿಂದ ಹೋಗ್ತೇವೆ ನೋಡಿ, ಅಲ್ಲಿ ಬ್ರಿಡ್ಜ್ ಉಂಟು, ಅಲ್ಲಿಂದ ಆಗಿ ಬರ್ಬೋದು. ಅಲ್ಲಿಂದ ಮನೆ ಉಂಟು ನೋಡಿ, ಹಾಗೆ ಆಗಿ ಬರ್ಬೋದು ಬೇಕಾದರೆ. ಎಂತ ಹೋಗುದಾ? ಹಾಂ, ಶೂ ಚಂಡಿ ಆಗ್ತದೆ. ಮೂಂಕು ಮುಟ್ಟ ಆಸೆ ಉಂಟು. ಒಂದೇ ರೀಸನ್ ಶೂ ಚಂಡಿ ಆಗ್ತದೆ. ಮತ್ತೆ ಅದು ಕಂಫರ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕುತ್ಲಿಕ್ಕೆ ಶುರು ಆಗ್ತದೆ ಕಾಲು ಒಳಗೆ. ಹಾಗೆ ಅಂಥದ್ದೆಲ್ಲ ಸಮಸ್ಯೆಗಳು ಕೆಲವು. ಆಫ್ಟರ್ ಅ ಸ್ಮಾಲ್ ಡಿಸ್ಕಷನ್ ವಿ ಕೇಮ್ ಟು ಅನ್ ಅಗ್ರಿಮೆಂಟ್. ನಾಳೆ ಬರುವಾಗ ವಾಟರ್ ಕ್ರಾಸಿಂಗ್ ಅಟೆಂಪ್ಟ್ ಮಾಡ್ತೇವೆ. ಈಗ ಕಾಲು ಸ್ವಲ್ಪ ಡ್ರೈ ಇರಲಿ ಅಂತ ಡೈರೆಕ್ಟ್ ಹೋಗ್ತಿದ್ದೇವೆ. ಬನ್ನಿ, 80 ರೂಪಾಯಿ. Can't leave that. ಅದೆಂತ ಹಿಡಿದು ಹೋಗಲೇಬೇಕಾಯ್ತು, ಬಿಟ್ಟು ಬರಲಿಕ್ಕೆ ಆಗಲಿಲ್ಲ. ಆಫ್ಕೋರ್ಸ್ ಶೂ ಎಲ್ಲ ಚಂಡಿ ಆಯ್ತು ಈಗ, ಬಟ್ that excitement man, can't leave that. ಸಂಪಾಜೆ ಘಾಟಲ್ಲಿದ್ದೇವೆ ಈಗ. ಸಂಪಾಜೆ ಘಾಟ್ ಆ್ಯಸ್ ಯೂಶುವಲ್, ದಿಸ್ ಇಸ್ ಮೈ ಫೇವ್ರೆಟ್ ಸ್ಟ್ರೆಚ್ ಹಿಯರ್. ಈಚ್ ಇನ್ ದ ಮೌಂಟೇನ್ಸ್, ಈಚ್ ಇನ್ ದ ರಬ್ಬರ್. ನೈಸ್. ಈ ವ್ಯೂ ಒಂದಷ್ಟು ಸತಿ ನೋಡಿದ್ರು ಒಂದು ಖುಷಿ ಆಗ್ತದೆ, ಬಡಿಯೋದು ಅಂತಿಲ್ಲ. ಅದಕ್ಕೆ ಪ್ರತಿ ಸತಿ ಹೋಗುವ ಈ ಸ್ಟ್ರೆಚನ್ನು ರೆಕಾರ್ಡ್ ಮಾಡ್ತೇನೆ ನಾನು. ಈಗ ವೆದರ್ ಮಾತ್ರ ಸ್ವಲ್ಪ ಕ್ಲೌಡಿ ವೆದರ್. ಟೆಂಪರೇಚರ್ಸ್ ಅಲ್ಲಿ ಕೆಳಗಿಂದ ಒಳ್ಳೆ ಅಂದರೆ ಲೈಕ್ ಅಲ್ಲಿ ಸುಳ್ಳೆ ಆತೆಲ್ಲ ಒಳ್ಳೆ ಸೆಕೆ ಆಗ್ತಿತ್ತು. ಈಗ ಮಾತ್ರ ಫುಲ್ ಸೆಕೆ ಅಂತಿಲ್ಲ, ಬಟ್ ಒಂಥರ ಚಳಿ ಸಹ ಇಲ್ಲ, ಒಂಥರ ಮಿಡ್ಲಲ್ಲುಂಟು. ಮೇ ಬಿ ಈವ್ನಿಂಗ್ ನೈಟ್ ಟೈಮ್ ಒಳ್ಳೆ ಚಳಿ ಇರ್ಬೋದು ಇವತ್ತು ರಾತ್ರಿ. ಈಗ ಮದೆನಾಡಲ್ಲಿದ್ದೇವೆ. ಇಲ್ಲಿ ನಾವೀಗ ನಮ್ಮ ಸ್ಟೇಗೆ ಒಳಗೋಗಬೇಕು. ಆಚೆ ಲೆಫ್ಟ್ ಹೋದರೆ ಡೈರೆಕ್ಟ್ ಮಡಿಕೇರಿ, 10 ಕಿಲೋಮೀಟರ್ ಏನೋ ಉಂಟು ಮಡಿಕೇರಿ ಇಲ್ಲಿಂದ. ನಾನು ಈ ರೋಡಲ್ಲಿ ಸಹ ಒಮ್ಮೆ ಬಂದಿದ್ದೆ ಒಂದು 2 ಸತಿ. ಅವತ್ತು ನೀವು ಕಕ್ಕಬೆದ ಸೀರೀಸ್ ನೋಡಿರ್ಬೋದು, ಕೂರ್ಗಲ್ಲಿ ಸ್ಟೇ ಆಗಿದ್ದೇವೆ. ಅಲ್ಲಿಂದ ರಿಟರ್ನ್ ಬರುವಾಗ ನಾವು ಇದೇ ರೋಡಲ್ಲಿ ಬಂದದ್ದು. ಮತ್ತು ಅದಕ್ಕಿಂತ ಮುಂಚೆ ಇನ್ನೊಂದು ಸಲ ನಾನು ಒಬ್ಬನೇ ಹೀಗೆ ಹೋಗಿದ್ದೆ, ಆಗ ಸಹ ಇದೇ ರೋಡಲ್ಲಿ ಬಂದಿದ್ದೆ. ಹಾಗೆ ಒಂದು ಅಂದಾಜು ಉಂಟು ನಮ್ಮ ಸ್ಟೇ ಎಲ್ಲಿ ಆಗ್ತದೆ ಅಂತ, ಬಟ್ ಅಲ್ಲಿ ಆ ಲೊಕೇಶನ್ಗೆ ಹೋಗಿ ಮತ್ತೆ ನೋಡುವ ಹೇಗೆ ಅಂತ. ಫುಲ್ ಬ್ರೋಕನ್ ಸ್ಟ್ರೆಚ್ ಆಫ್ ರೋಡ್ಸ್ ಆ್ಯಂಡ್ ನಮ್ಮ ಬಾಯ್ಸ್. ಓಹೋ, ದೊಡ್ಡ ಮರ. ಓಹೋ, ಇದೆಂತ ಆನೆ ಹೋಗಿ ಅದದ ಈಗ ಫುಲ್ ಒಂಥರ ಮಣ್ಣು ಹೀಗೆ ಜಾರಿದಾಗಿತ್ತು. ನಾಟ್ ಶೂರ್.
ಓ ಅದು ಮೋಸ್ಟ್ಲಿ ಮರ ಇಳಿಸಿದು ಗುಡ್ಡೆಂದ ಅದರದಿರಬೇಕು. ಈಗ ನಾವು ಸುಮಾರು ಹತ್ತಿದ್ದೆವು. ಮೈನ್ ಮದೆನಾಡು ಅಂತ ಹೇಳುವ ಪ್ಲೇಸ್ ಉಂಟಲ್ಲ, ಸುಮಾರು ಮೇಲೆ ಹತ್ತಿದ್ದೇವೆ ನಾವೀಗ. ಹೀಗೆ ಸಪೂರ ರೋಡು ಹೀಗೆ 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 ಹಾಗೆ ಮೇಲೆ, ಲೈಕ್ ಆಲ್ಟಿಟ್ಯೂಡ್ ವೈಸ್. ಆ್ಯಂಡ್ ದ ವೆದರ್ ಈಸ್ ಗೆಟ್ಟಿಂಗ್ ವೆರಿ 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 ಪ್ಲೆಸೆಂಟ್. ಆಚೆಯಿಂದ ಚಳಿ ಸಲ್ಲ, ಈಚೆಯಿಂದ ಸೆಕೆ ಸಲ್ಲ, ಬಟ್ ಒಂಥರ ಖುಷಿ ಆಗ್ತಾ ಉಂಟು. ಇದೇ ಟೈಪಿನ ವೆದರ್ ನಮ್ಮ ಊರಲ್ಲಿ ಇರ್ತಿದ್ರೆ ಭಾರಿ ಒಂದು ಒಳ್ಳೆ ಇರ್ತಿತ್ತು. ನೋಡಿ ಈ ಸ್ಟ್ರೆಚ್ ನೋಡಿ, ಹೀಗೆ ಯೂ ಟರ್ನ್ ಆಗಿ ಹೀಗಾಗಿ ಹೋಗಬೇಕು. ನಾನು 2 ಸತಿ ಬಂದಾಗ ಸಹ ಹತ್ತಿಸಿದ್ದು, ಈಗ ಫಸ್ಟ್ ಟೈಮ್ ಇಳಿಸ್ತಿದ್ದಾನೆ ಇಲ್ಲಿ. ವೆರಿ ಸ್ಟೀಪ್ ಇನ್ಕ್ಲೈನ್ ಇದು. ಅವತ್ತಿಲ್ಲೆಂತ ಇದಂತ ಹೇಳಿದ್ರೆ ನಮ್ಮ ರಾಮ್ ಕಿಶೋರ್ನ ಕ್ಲಚ್ ಪ್ಲೇಟ್ ಸಹ ಹುಡಿಯಾಗಿತ್ತು. ಬೇಗ ನೂಕಿ ನೂಕಿ ಬಂದದವ ನೋಡಿ. ವೆರಿ ಸ್ಟೀಪ್ ಹಿಲ್ ಇದು. ಇಂಜಿನ್ ಬ್ರೇಕ್ ನೋಡಿ, RPM ಎಷ್ಟು ರೈಸ್ ಆಗ್ತಾ ಉಂಟು ಅಂತ. ನೋಡಿ ಆಫ್ ರೋಡ್ ಬೆಟ್ಟತ್ತೂರು ಅಂತ ಉಂಟಲ್ಲ, ಕ್ಯಾಂಪ್ ಬೆಟ್ಟತ್ತೂರು. ಈಗ ನಾವು ಇಲ್ಲಿ ಹೋಗಬೇಕು. ಇದು 3 ಹಿಲ್ಸ್ ಇದು ರೆಸಾರ್ಟ್. ನಾನು ಸಹ ಫಸ್ಟ್ ಟೈಮ್ ಬರೋದಿಲ್ಲಿ. ಇದು ಸಹ ಬ್ಯೂಟಿಫುಲ್ ಉಂಟು, 3 ಹಿಲ್ಸ್ ಕೂಡ. ಫುಲ್ ಟೆಂಟ್ ಸ್ಟೇ ಟೈಪ್ ಉಂಟು. ಇದು ಕೈಂಡ್ ಆಫ್ ಪ್ರೀಮಿಯಮ್ ಐ ಗೆಸ್. ಲೆಫ್ಟ್ ಬಣ್ಣ ಯಾರು 3 ಹಿಲ್ಸ್ ಹಿಡ್ದು ಓಕೆ. ಹಾಂ, ನೈಸ್ ಫಾರೆಸ್ಟ್ ರೋಡ್. ಹೋಪ್ಫುಲಿ ದಿಸ್ ಈಸ್ ದ ರೋಡ್, ನಾಟ್ ಶ್ಯೂರ್. ನಮಗೆ ಈ ರೋಡಲ್ಲಿ ನಮ್ಮ ಸ್ಟೇ ಸಿಕ್ಕ ಇದ್ರೆ ತೊಂದರೆ ಅಲ್ಲ, ಒಳ್ಳೆ ಆಫ್ ರೋಡ್ ಸಿಗ್ತಾ ಉಂಟು. ಸೊ ವಿನ್ ವಿನ್ ಸಿಚುವೇಶನ್. ಓಹೋ ಇದೆಂತ ಮರ, ಈಗ ಸಹ ಮರದ ಬೇರು. ಓ ಬೈ ಕುತ್ತ ಮರ, ಬೇರು ನೋಡಿ ಅಂತೆ. ಇಂಥದ್ದೆಲ್ಲ ನೋಡಿ ಒಂಥರ ಖುಷಿ ಆಗ್ತದೆ. ವಿಚಿತ್ರ ವಿಚಿತ್ರಗಳು. ಕೆಳಗೆ ಏನೋ ಉಂಟಲ್ಲ. ಬೆಟ್ಟತ್ತೂರು ಎಲ್ಲಪ್ಪ. ಹಾಂ, बेट्टातूर कैंप। हाँ काम करने के लिए अल्प कैंड लगे गिरीश भाई स्ट्रैट सरी सरी थैंक्स अंद ओ इंदु तुले शोकुन्नते पूरा ಬೈಯಾಗ ಒಂದು ರೌಂಡ್ ಸ್ಪಾಟ್ನಾಗ ಫೋಟೋ ತೆಪ್ಪರ ಪ್ಲೇಸ್ ತೆಗೊಂದುಂಟು. ಹಾಂ ಉಂಟಲ್ಲ ಕ್ಯಾಂಪ್ ಬೆಟ್ಟತ್ತೂರ್ ನೈಸ್. ಹೈ ಕೀರ್ತನ್ ಹೈ ಓಕೆ. ನಾವು ವಿ ಆರ್ ಕನ್ಫ್ಯೂಸ್, ನಾವು ಈಚೆ ಹೋಗುದಾ ಆಚೆ ಹೋಗುದಾ ಅಂತಿದ್ದೆವು. ಓಹೋ ಓಹೋ ಗಿರೀಶ್ ಭಾಯಿ ಗೌರ್ಮೆಂಟ್ ಆಫ್ ಕರ್ನಾಟಕ ಎಲ್ಲ ಉಂಟು ಮಾರೆ ಇಲ್ಲಿ. ಎಂತ ಮತ್ತೆ ಓಕೆ ಇದೆ ಸ್ಟೇ ಇಲ್ಲ ಅಲ್ಲ.